ಕೆಇಎ ನೇಮಕಾತಿ ಪರೀಕ್ಷೆಯಲ್ಲಿ ಮತ್ತೊಂದು ಅಕ್ರಮ ಈಗ ಕೆಇಎ ಎಫ್ಡಿಎ ಜೊತೆಗೆ ಎಸ್ಡಿಎ ಪರೀಕ್ಷೆಯಲ್ಲೂ ಕೂಡ ಅಕ್ರಮ ನಡೆದಿದೆ ನೋಡಿ ಎಫ್ಡಿ ಆಯಿತು ಪಿಎಸ್ಐ ಆಯಿತು ಈ ಕಲಬುರ್ಗಿ ಅಂತಂದ್ರೆ ಏನ್ರಿ ಇದು ನಾವು ಇಲ್ಲಿ ಒಂದು ಜಿಲ್ಲೆಯನ್ನ ನಾವು ಹೊಣೆಗಾರನಾಗಿ ಮಾಡ್ತಾ ಇಲ್ಲ ಅಲ್ಲ ಪದೇ ಪದೇ ಅಕ್ರಮಗಳು ಅಲ್ಲಿಂದ ಆಗ್ತಾ ಇದೆಯಲ್ಲ ಈ ಶಿಕ್ಷಕರ ನೇಮಕಾತಿಯಲ್ಲಿ ಕೂಡ ನಾವು ನಿನ್ನೆ ವರದಿ ಮಾಡಿದ್ವಿ ಎಫ್ಡಿಎಲ್ಲ ಆಯಿತು ಅರೆಸ್ಟ್ ಆದ್ರು ಪಿಎಸ್ಐ ಸ್ಕ್ಯಾಮ್ ಆಯಿತು ಈಗ ಎಸ್ಡಿಎ ಅಕ್ರಮಕ್ಕೆ ಯಾವ ರೀತಿ ಈ ಆರ್ಡಿ ಪಾಟೀಲ್ ಅಂಡ್ ಗ್ಯಾಂಗ್ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ರು ಅಕ್ರಮವಾಗಿ ಪರೀಕ್ಷೆ ಬರೆಯಲು ಸಿದ್ಧರಾದಂತ 3 ಜನ ಅಭ್ಯರ್ಥಿಗಳನ್ನು ವಶಕ್ಕೆ ಪಡೆಯಲಾಗಿದೆ ವಿಶ್ವವಿದ್ಯಾಲಯ ಪೊಲೀಸರು 3 ಅಭ್ಯರ್ಥಿಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ ಆರ್ಡಿ ಪಾಟೀಲ್ ಜೊತೆ ಸೇರಿ ಅಕ್ರಮಕ್ಕೆ ಅಭ್ಯರ್ಥಿಗಳು ಸ್ಕೆಚ್ ಹಾಕಿದ್ರು ಆದರೆ ಎಫ್ಡಿಎ ಪರೀಕ್ಷೆಯಲ್ಲಿ ಅಕ್ರಮ ಬಯಲಾದ ಹಿನ್ನೆಲೆಯಲ್ಲಿ ಎಸ್ಡಿಎ ಪರೀಕ್ಷೆ ಬರೆಯದೆ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ ಅಭ್ಯರ್ಥಿಗಳು ನೋಡಿ ಈಗ 3 ಜನ ಅಭ್ಯರ್ಥಿಗಳು ಇದ್ದಾರಲ್ವಾ ನಿಯತ್ತಾಗಿ ಶ್ರಮ ಹಾಕಿ ಓದಿ ಪರೀಕ್ಷೆ ಬರೆಯೋರಲ್ಲ ಇವರು ಒಂದು 34 ಲಕ್ಷ ಕೊಟ್ಟು ಅದರಲ್ಲಿ ಆರ್ಡಿ ಪಾಟೀಲ್ಗೆ ಒಂದು 10 15 ಲಕ್ಷ ಕೊಟ್ಟು ಇನ್ನೊಬ್ಬರು ಯಾರೋ ಈ ಪಿಎಸ್ಐ ಡೀಲ್ ಇತ್ತಲ್ವಾ ಸೇಮ್ ಟು ಸೇಮ್ ಹಂಗೇ ಡೀಲ್ ಇದು ನೋಡಿ ಇವರೇ ಆರೋಪಿಗಳು ಬಟ್ ಈಗ ಪೊಲೀಸರಿಗೆ ಮೊದಲೇ ಗೊತ್ತಾಗಿದೆ ಅಲ್ವಾ ಅದು ಮೆಚ್ಚಬೇಕು ಈಗ ಇದೇ ರೀತಿ ಎಫ್ಡಿಎನು ಕೂಡ ಗೊತ್ತಾಗಬೇಕಾಗಿತ್ತು ಈ ಆರ್ಡಿ ಪಾಟೀಲ್ ಅಂಡ್ ಗ್ಯಾಂಗ್ ಫುಲ್ ಆಕ್ಟಿವ್ ಆಗಿದೆ ಈಗ ಮತ್ತೆ ಜೈಲಿಂದ ಹೊರಗೆ ಬಂದರೂ ಕೂಡ ಅವನಿಗೆ ಬುದ್ಧಿ ಬಂದಿಲ್ಲ ಅವನಿಗೆ ಎಸ್ಡಿಎ ಪರೀಕ್ಷೆಯಲ್ಲಿ ಅಕ್ರಮ ಎಸಗೋಕೆ ರೆಡಿ ಆಗಿದಂತ 3 ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಈಗ ಯಾಕಂತ ಹೇಳಿದ್ರೆ ಈ ಬ್ಲೂಟೂತ್ ಡಿವೈಸ್ ಅನ್ನು ಬಳಸಿ ಇವರು ಎಕ್ಸಾಮ್ ಅನ್ನು ಬರೆಯೋಕೆ ಪ್ಲಾನ್ ಮಾಡಿದರು ಬ್ಲೂಟೂತ್ ಅಂತೆ ಅದು ಈ ಬಟನ್ ಇದೆಯಲ್ಲ ನಮ್ಮದು ಶರ್ಟ್ ಬಟನ್ ಇದೆಯಲ್ಲ ಆ ಥರ ಇರುತ್ತಂತೆ ಅಲ್ಲಿ ಇನ್ನೊಬ್ಬನ ಯಾರೋ ಹೊರಗಡೆ ಕೂತ್ಕೊಂಡು ಅಥವಾ ಯಾವುದೋ ಮನೆಯಲ್ಲಿ ಕೂತ್ಕೊಂಡು ಆತ ಆನ್ಸರ್ ಹೇಳದಂತೆ ಇದೆಲ್ಲವೂ ಕೂಡ ಅಕ್ರಮಗಳು ಒಂದೊಂದಾಗಿ ಬಯಲಾಗ್ತಾ ಇದೆ ಈಗ ಮತ್ತಷ್ಟು ಮಾಹಿತಿ ರಾಜಶೇಖರಯ್ಯ ನೀಡ್ತಾರೆ ರಾಜಶೇಖರಯ್ಯ ಪಿಎಸ್ಐ ಆಯಿತು ಎಫ್ಡಿ ಆಯಿತು ಶಿಕ್ಷಕರ ನೇಮಕಾತಿಯಲ್ಲಿ ಕೂಡ ಅಕ್ರಮದ ವಾಸನೆ ಇದೀಗ ಎಸ್ಡಿಎ ಅಲ್ಲ ಕಲಬುರಗಿ ಅಕ್ರಮದ ಗೂಡಾಗ್ತಿದೆಯಾ ಇತ್ತೀಚೆಗೆ ನಾವು ಗಮನಿಸುವುದಾದರೆ ಅಂತ ಯಾವ ರೀತಿ ಆರ್ ಡಿ ಪಾಟೀಲ್ ಅಂಡ್ ಗ್ಯಾಂಗ್ ಪ್ಲಾನ್ ಮಾಡಿತ್ತು ಈ 3 ಅಭ್ಯರ್ಥಿಗಳ ಹಿನ್ನೆಲೆ ಏನು ಹೌದು ಪ್ರಭು ಏನಂತಂದ್ರೆ ಈ ಒಂದು ಕಳೆದ ಒಂದು ಕೆ ಎಕ್ಸಾಮ್ ನಡೆದಂತ ಸಂದರ್ಭದಲ್ಲಿ ಎಫ್ಡಿಎ ಪರೀಕ್ಷೆ ಬರತಕ್ಕಂತ ಸಂದರ್ಭದಲ್ಲಿ ಏನು ಸಾಕಷ್ಟು ಬ್ಲೂಟೂತ್ ಬಳಕೆ ಮಾಡಿ ಏನು ಅಕ್ರಮ ಎಸಗಿದ್ರು ಅಂತವರು ಒಟ್ಟು 14 ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿತ್ತು ಅಂದ್ರೆ ಪರೀಕ್ಷೆ ಬರೆದವರು ಮತ್ತು ಸಪೋರ್ಟ್ ಮಾಡಿದವರು ಸೇರಿದಂತೆ ಒಟ್ಟು 14 ಜನರನ್ನ ಬಂಧನಕ್ಕೊಳಪಡಿಸಿ ಒಂದು ವಿಚಾರಣೆ ನಡೆಸಲಾಗಿತ್ತು ನ್ಯಾಯಾಂಗ ಬಂಧನದಿಂದ ಇದೀಗ ಪೊಲೀಸರು 7 ಜನರನ್ನ ವಶಕ್ಕೆ ಪಡೆದು ಅಫಜಲ್ಪುರ ಠಾಣೆ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮುಂದುವರಿಸಿರ್ತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ ಈ ಬಗೆದಷ್ಟು ಮತ್ತಷ್ಟು ಈ ಒಂದು ಪ್ರಕರಣದ ಒಂದು ಹೊರಬರ್ತಕ್ಕಂತ ನಿಟ್ಟಿನಲ್ಲಿ ಕೆಲಸ ಆಗ್ತಕ್ಕಂಥದ್ದು ಯಾಕಂತಂದ್ರೆ ಈಗ ಮತ್ತೆ 3 ಏನು ವಶಕ್ಕೆ ಪಡ್ಕೊಂಡಿದ್ದಾರೆ ಅವರು ಎಸ್ಡಿಎ ಎಕ್ಸಾಮ್ ನಲ್ಲೂ ಕೂಡ ಅಕ್ರಮ ಎಸಗಲಕ್ಕೆ ರೆಡಿ ಆಗಿದ್ರು ಅಂತಕ್ಕಂಥದ್ದು ಯಾವಾಗ ಎಫ್ಡಿಎ ಪರೀಕ್ಷೆ ನಡೆದಂತ ಸಂದರ್ಭದಲ್ಲಿ ಯಾವುದು ಅಕ್ರಮ ಬಯಲಾಗದೆ ಇದ್ದಂತ ಸಂದರ್ಭದಲ್ಲಿ ಎಸ್ಡಿಎಲ್ಲೂ ಕೂಡ ಏನು ಮರುದಿನ ನಡೀತಕ್ಕಂತ ಎಸ್ಡಿಎಲ್ಲೂ ಕೂಡ ಅಕ್ರಮ ಎಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ಲಾನ್ ಮತ್ತು ಸ್ಕೆಚ್ ಅನ್ನ ಏನ್ ರೆಡಿ ಮಾಡ್ಕೊಂಡಿದ್ರು ಏನ್ ತಂಡ ಏನ್ ರಚನೆ ಮಾಡಿದ್ರು ಅದನ್ನ ಎಡಮೂರು ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಸ್ಡಿಎ ಪರೀಕ್ಷೆಗೆ ಒಂದು ಸಿದ್ಧತೆ ನಡೆಸಿರತಕ್ಕಂಥವ್ರನ್ನ ಕೂಡ 3 ವಶಕ್ಕೆ ಪಡ್ಕೊಂಡು ಇದೀಗ ವಿಚಾರಣೆ ಒಳಪಡಿಸ್ತಕ್ಕಂಥದ್ದು ಅಂದ್ರೆ ಈಗ ಒಂದು ಗ್ಯಾಂಗ್ ಸೃಷ್ಟಿಯಾಗಿತ್ತು ಎಫ್ಡಿಎಗೆ ಒಂದು ಗ್ಯಾಂಗು ಮತ್ತೆ ಎಸ್ಡಿಎಗೆ ಒಂದು ಗ್ಯಾಂಗ್ ಅಂತಕ್ಕಂಥದ್ದು ಅಂದ್ರೆ ಈ ಒಂದು ಬ್ಲೂಟೂತ್ ಬಳಕೆ ಮಾಡ್ತಕ್ಕಂಥವ್ರಿಗೆ ಆನ್ಸರ್ ಹೇಳುವಂತವ್ರೊಬ್ರು ಈ ಆನ್ಸರ್ ನ ಹುಡುಕಿ ಕೊಡುವಂತವ್ರೊಬ್ರು ಈ ಪರೀಕ್ಷೆ ಬರೆಯುವಂತವ್ರು ಹೀಗೆ ಸಹಾಯ ಮಾಡ್ತಕ್ಕಂಥವ್ರು ಹೀಗಾಗಿ ಈ ನಿಟ್ಟಿನಲ್ಲಿ ಸಾಕಷ್ಟು ಏನು ತಂಡಗಳು ಅವರು ಏನು ರಚನೆ ಮಾಡಿಕೊಂಡು ಪ್ಲಾನ್ ಮಾಡ್ಕೊಂಡಿದ್ರು ಆ ಪ್ಲಾನ್ ಅನ್ನ ಕೂಡ ವಿಫಲ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿರತಕ್ಕಂಥದ್ದು ಇದೀಗ 3 ವಶಕ್ಕೆ ಪಡೆದಂತ ಏನು ಇದ್ದಾರೆ ಇದು ವಿಚಾರಣೆ ವೇಳೆಯಲ್ಲಿ ಇನ್ನಷ್ಟು ಜನರು ಕೂಡ ಈ ಪ್ರಕರಣದಲ್ಲಿ ಏನು ಬಂಧನಕ್ಕೊಳಪಡುವಂತ ಸಾಧ್ಯತೆ ಇರತಕ್ಕಂಥದ್ದು ಅಂದ್ರೆ ಈ ಒಂದು ವಿಚಾರಣೆ ನಡೆದಂತ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು ಅಂತಕ್ಕಂಥದ್ದು ಇದೀಗ 3 ಏನು ಎಸ್ಡಿಎ ಪರೀಕ್ಷೆ ಇದೆ ಎಫ್ಡಿಎ ಪರೀಕ್ಷೆ 14 ಜನರು ಇದ್ದಾರೆ ಇವರನ್ನು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಮತ್ತಷ್ಟು ಜನ ಯಾರ್ಯಾರು ಪರೀಕ್ಷೆ ಬರೆಯುವುದರಲ್ಲಿ ಅಕ್ರಮ ಮಾಡಿದ್ದಾರೆ ಅಂತಕ್ಕಂಥದ್ದು ಮತ್ತೆ ಸಪೋರ್ಟ್ ಮಾಡುವಲ್ಲಿ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡುವಲ್ಲಿ ಇದ್ರು ಅಂತಕ್ಕಂಥದ್ದು ಅವೆಲ್ಲರೂ ಕೂಡ ಈ ಒಂದು ವಿಚಾರಣೆ ತನಿಖೆ ಆದ ನಂತರ ಇನ್ನಷ್ಟು ಜನರು ಕೂಡ ಈ ಒಂದು ಪ್ರಕರಣದಲ್ಲಿ ಏನು ವಶಕ್ಕೆ ಪಡ್ಕೊಂಡ್ರು ಕೂಡ ಅಚ್ಚರಿ ಪಡುವಂತ ವಿಷಯ ಅಲ್ಲ ಪ್ರಭು ರಾಜಶೇಖರಯ್ಯ ನಾವು ಗಮನಿಸಿದ್ವಿ ಯಾವ ರೀತಿ ಶ್ರಮ ಹಾಕಿದಂಥವ್ರು ಕಷ್ಟಪಟ್ಟು ಓದಿದಂಥವ್ರು ಯಾವ ರೀತಿ ಕಣ್ಣೀರು ಸುರಿಸ್ತಾ ಇದ್ದಾರೆ ಈಗಲೂ ಕೂಡ ಪಿ ಎಸ್ ಐ ಸ್ಕ್ಯಾಮ್ ಇಂದ ಅಂತೇಳಿ ಬಟ್ ಈಗ ಅದು ಆ ರೀತಿ ಅಕ್ರಮಗಳು ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಕೂಡ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಅಲರ್ಟ್ ಆಗಬೇಕು ಅಂತ ಯಾಕಂದರೆ ಸಾಲು
ಸ್ಪರ್ಧಾ ಪರೀಕ್ಷೆಗಳು ಬರ್ತಾ ಇದ್ದವೆ ಅದಕ್ಕಾಗಿ ಹೌದು ನಿಜವಾಗ್ಲೂ ಅಂದ್ರೆ ಪಿಎಸ್ಐ ಅಕ್ರಮ ನಡೆದಂತ ಸಂದರ್ಭದಲ್ಲಿ ಸತತ 4-6 ತಿಂಗಳ ಕಾಲ ಒಂದು ಸಿಐಡಿ ತನಿಖೆ ಕೂಡ ನಡೆಯಿತು ಆದರೂ ಕೂಡ ಎಲ್ಲೋ ಒಂದ ಕಡೆ ಈ ಒಂದು ತನಿಖೆ ಇನ್ನು ಮುಗಿಯದ ಹಂತದಲ್ಲಿನೇ ಇರುವಾಗಲೇ ಈ ಮತ್ತಷ್ಟು ಪ್ರಕರಣಗಳು ಬೆಳಕಿ ಬರಂತು ದುರಂತ ಯಾಕಂತಂದ್ರೆ ಈ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳು ಕೈಗೊಂಡರೂ ಕೂಡ ಎಲ್ಲೋ ಒಂದ ಕಡೆ ಮತ್ತೆ ಅಚಾತುರ್ಯ ನಡೆಯತಾ ಇದೆ ಅಂತಕಂತದ್ದು ಯಾಕಂದ್ರೆ ಈ ಒಂದು ಪರೀಕ್ಷೆಗೆ ಬರೆಯುವಂತವರಿಗೆ ಒಳಗೆ ಬಿಡುವಂತ ಸಂದರ್ಭದಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ರು ಈ ಒಂದು ಒಳಬಿಡತಕ್ಕಂತ ಫುಲ್ ಶರ್ಟ್ನ ತೋಳಿನ ಏನು ಅಭ್ಯರ್ಥಿಗಳಿಗೂ ಕೂಡ ಒಳಬಿಡದಂತೆ ತೋಳನ್ನ ಕೂಡ ಕತ್ತರಿಸಿ ಬಿಟ್ಟಿದ್ರು ಹೆಣ್ಣುಮಕ್ಕಳಿಗೆ ಕಾಲುಂಗರಗಳನ್ನು ಕೂಡ ಒಳಗೆ ಬಿಡದಂತ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರು ಇಷ್ಟೆಲ್ಲ ಆದಾಗ್ಯೂ ಕೂಡ ಒಳಗೆ ಬ್ಲೂಟೂತ್ ಹೋಗುತ್ತೆ ಅಂತಂದ್ರೆ ಅಷ್ಟೇ ಅಲ್ಲದೇನೆ ಏನು ಹುಬ್ಬಳ್ಳಿಯಲ್ಲಿನ ಓಎಂಆರ್ ಶೀಟ್ ಏನು ಹೊರಬಂದಿದೆ ಆ ಹಾಲ್ ಟಿಕೆಟ್ನ ಜೊತೆಗೆ ಬಂದಿರತಕ್ಕಂತದ್ದು ಒಂದು ಕ್ಯಾಮೆರಾಗಳಾಗಿರಬಹುದು ಮೊಬೈಲ್ಗಳಾಗಿರಬಹುದು ಯಾವುದು ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರಬಹುದು ಒಳಗೆ ಬಿಡದಂತ ನಿಟ್ಟಿನಲ್ಲಿ ಈ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಾಗಿ ಕೂಡ ಇವೆಲ್ಲವೂ ಕೂಡ ಹೊರಬರತಕ್ಕಂತದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿ ಕೊಟ್ಟಿರತಕ್ಕಂತದ್ದು ಯಾಕಂದ್ರೆ ಓಎಂಆರ್ ಶೀಟ್ ಹೊರಬರ್ತದೆ ಅಂತಂದ್ರೆ ಅಲ್ಲಿರತಕ್ಕಂತ ನಿರ್ವಾಹಕರಿರ್ತಾರೆ ಏನು ಸೂಪರ್ವೈಸರ್ ಇರ್ತಾರೆ ಅವರು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ಸಂಶಯಗಳು ಮೂಡಿ ಬರ್ತಕ್ಕಂತದ್ದು ಇದೀಗ ಮತ್ತೆ ಎಫ್ಡಿಎ ನಂತರ ಎಸ್ಡಿಎ ಅಲ್ಲಿ ಭಾಗಿಯಾದಂತವರು ಏನು ಅರೆಸ್ಟ್ ಆಗಿದ್ದಾರೆ ಈ ಒಂದು ಅನುಮಾನಗಳು ಮತ್ತೆ ಹೆಚ್ಚಾಗ್ತಾ ಇರತಕ್ಕಂತದ್ದು ಈ ಒಂದು ಪ್ರಕರಣದಲ್ಲಿ ಇನ್ನಷ್ಟು ಜನರು ಕೂಡ ಭಾಗಿಯಾಗಿರೋ ಶಂಕೆ ವ್ಯಕ್ತವಾಗ್ತಿದೆ ಯಾಕಂದ್ರೆ ಬಿಎಸ್ಐ ಹಗರಣದಲ್ಲಿ ಒಟ್ಟು 54 ಜನರನ್ನ ಏನು ಬಂಧನಕ್ಕೊಳಪಡಿಸಿ ವಿಚಾರಣೆ ನಡೆಸಿದ್ರು ಹೀಗಾಗಿದೆ ಈ ಒಂದು ಪ್ರಕರಣದಲ್ಲಿ ಕೂಡ ಹೆಚ್ಚಿನ ಒಂದು ಜನ ಭಾಗಿಯಾಗಿರುವಂತಹ ಶಂಕೆ ಉಂಟಾಗ್ತಾ ಇರುವಂತದ್ದು ಪ್ರಭು ಥ್ಯಾಂಕ್ ಯು ರಾಜಶೇಖರ ಮಾಹಿತಿಗಾಗಿ